ನಮಸ್ತೆ ಸ್ನೇಹಿತರೆ, ಮತ್ತೆ ಮಹೇಶ್ ವಿಕ್ರಮ್ ಹೆಗಡೆ. ನಾನು ಇವತ್ತು ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ, ಕರ್ನಾಟಕ ರಕ್ಷಣಾ ವೇದಿಕೆಯ ಜಾನ್ ಎನ್ನುವರು ತುಳುನಾಡಿಗೆ ಮತ್ತು ತುಳು ಭಾಷೆಗೆ ಅಪಮಾನ ಮಾಡಿದ್ದಾರೆ. ತುಳು ಭಾಷೆಯನ್ನು ಸೂಳೆ ಭಾಷೆ ಅಂದಿದ್ದಾರೆ. ಅವರಿಗೆ ಒಂದು ಎರಡು ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಕನ್ನಡ, ಈ ತುಳುವಿನವರು ಕನ್ನಡವನ್ನು ಮಾತೃಭಾಷೆ, ತಾಯಿ ಭಾಷೆ ಅಂತ ಪೂಜಿಸಿದವರು. ನಾವು ಶಾಲೆಗಳಲ್ಲಿ ಓದುತ್ತಿರುವಾಗ ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ನಾಡಗೀತೆಯನ್ನು ಹೇಳಿ ಬೆಳೆದವರು. ನಾವು ಯಾವತ್ತು ತುಳುವಿನ ನಾಡಗೀತೆ ಹೇಳಿ ಬೆಳೆದವರಲ್ಲ, ಕನ್ನಡಕ್ಕೆ ಅಷ್ಟು ಗೌರವ ಕೊಟ್ಟವರು. ಆ ಮಾತೃಭಾಷೆಯ ಕರ್ನಾಟಕದ ಪ್ರಾದೇಶಿಕ ಭಾಷೆ ಅಂದರೆ ಈ ತುಳು ಭಾಷೆ ಮಗುವಿನ ಸಮಾನ, ಕನ್ನಡದ ಮಗುವಿನ ಸಮಾನ. ಯಾವ ತಾಯಿಯು ತನ್ನ ಮಗುವನ್ನು ಸೂಳೆ ಅನ್ನಲಾರರು. ಅಂಥದ್ರಲ್ಲಿ ಕರ್ನಾಟಕ ರಕ್ಷಣೆ ವೇದಿಕೆ ಅಂತ ಹೆಸರಿಟ್ಕೊಂಡು ನೀವು ಈ ಥರ ಒಂದು ಭಾಷೆಗೆ ಅಪಮಾನ ಮಾಡುತ್ತೀರಾದರೆ ನಿಮಗೆ ನಾಚಿಕೆ ಆಗಬೇಕು. ನಿಮಗೆ ಸ್ವಲ್ಪ ಆದರೂ ಮಾನ ಮರ್ಯಾದೆ ಅಂತ ಇದ್ದರೆ ನೀವು ಮೊದಲಿಗೆ ತುಳುವಿನವರ ಹತ್ರ ಅಲ್ಲ, ಕರ್ನಾಟಕದವರ ಹತ್ರ ಕ್ಷಮೆ ಕೇಳಿ, ಕನ್ನಡಿಗರ ಹತ್ರ ಕ್ಷಮೆ ಕೇಳಿ. ಯಾಕೆಂದರೆ ನೀವು ಮಾಡಿರೋದು ತುಳುವಿಗೆ ಅವಮಾನವಲ್ಲ, ನೀವು ಮಾಡಿರೋದು ಕನ್ನಡಕ್ಕೆ ಅವಮಾನ. ಕನ್ನಡದ ಯಾರು ಕೂಡ ಇನ್ನೊಂದು ಭಾಷೆಯನ್ನು ಬೈಯಲಾರರು. ನೋಡಿ, ನಿಮ್ಮ ರಾಜಕೀಯ ಹಪಾಪಿಗೋಸ್ಕರ ನೀವು ಮೊದಲು ಹಿಂದಿಗೆ ಬೈದ್ರಿ, ಆಮೇಲೆ ಈಗ ತುಳುವಿಗೆ ಬೈತಾ ಇದ್ದೀರಾ. ಇದು ನಿಮ್ಮ ನೀಚತನವನ್ನು ತೋರಿಸುತ್ತೆ. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಭಾಷೆ, ನಮ್ಮ ಪ್ರಾದೇಶಿಕತ ಬಗ್ಗೆ ನಮಗೆ ಗೌರವ ಇರಬೇಕು. ಕರ್ನಾಟಕದ ಸಂಸ್ಕೃತಿ ಏನು ಅಂತ ಕೇಳಿದರೆ ಯಕ್ಷಗಾನ, ಭೂತದ ಕೋಲ ಅಂತಾರೆ. ಅಂಥ ಸಂಸ್ಕೃತಿ ಈ ತುಳುನಾಡು ಕೊಟ್ಟಿದೆ. ಪಂಜೆ ಮಂಗೇಶ್ವರಯ್ಯರು ನಾಡೋಜರಂತ ಕವಿಗಳನ್ನು ಕೊಟ್ಟಿದೆ. ಅಂದರೆ ನೀವು ಆ ಕವಿಗಳನ್ನು ಸೂಳೆ ಕವಿ ಅನ್ನುತ್ತೀರಾ, ಅಥವಾ ಜ್ಞಾನಪೀಠ ಪ್ರಶಸ್ತಿ ಪಡೆದವರಲ್ಲಿ ಕಡಲ ತಡಿಯ ಭಾರ್ಗವ ಶಿವರಾಮ್ ಕಾರಂತರಿದ್ದಾರೆ, ಕರಾವಳಿಯವರು, ಅವರನ್ನು ನೀವು ಅದೇ ಭಾಷೆಯಲ್ಲಿ ಮಾತಾಡ್ತೀರಾ? ಬಾಹುಬಲಿ ಅನ್ನುವ ಸಿನಿಮಾ ವಿಶ್ವಮಟ್ಟದಲ್ಲಿ ಖ್ಯಾತಿಗೊಳಿಸಿದಾಗ ಅನುಷ್ಕಾ ಶೆಟ್ಟಿ ಕನ್ನಡದವಳು ಅಂತ ಹೆಮ್ಮೆ ಪಡ್ತೀರಾ? ಖುಷಿ ಇದೆ. ವಿಶ್ವಸುಂದರಿ ಐಶ್ವರ್ಯ ರೈ ಕನ್ನಡದವಳು ಅಂತ ಖುಷಿ ಪಡ್ತೀರಾ? ರೋಹಿತ್ ಶೆಟ್ಟಿ, ಸುನೀಲ್ ಶೆಟ್ಟಿ, ಶಿಲ್ಪಾ ಶೆಟ್ಟಿ ಕನ್ನಡಿಗರು ಅಂತ ಖುಷಿ ಪಡ್ತೀರಾ? ಹಾಗೆ ಯಾಕೆ ನೀವು ಅವರನ್ನು ತುಳುವಿನವರು, ತುಳುನಾಡಿನವರು, ಸೂಳೆ ಭಾಷೆಯವರು ಅಂತ ಯಾವತ್ತು ಅವರನ್ನು ಆ ಥರ ಅನ್ನೋಲ್ಲ? ಯಾಕೆ ಅಂದರೆ ಹೆಸರಿಗೆ ತುಳುನಾಡಿನವರು ಬೇಕು. ಬೈಯೋಕೆ ಈ ಥರ ಬೈಗುಳನ ನಿಮ್ಮದು ನಾಚಿಕೆ ಆಗಬೇಕ್ರಿ ನಿಮಗೆ. ಇಂಥ ಸಂಘಟನೆಯಲ್ಲಿ ಎಂತೋ ಪದಾಧಿಕಾರಿ ಆಗಿದ್ದೀರಲ್ಲ ನಾರಾಯಣ ಗೌಡ್ರೆ, ನಿಮಗೆ ಸ್ವಲ್ಪ ಆದರೂ ಸ್ವಲ್ಪ ಗೌರವ ಇದ್ದರೆ ಮೊದಲಿಗೆ ಇವರನ್ನು ತೆಗೆದು ಬಿಸಾಕಿಬಿಡಿ ನಿಮ್ಮ ಸಂಘಟನೆಯಿಂದ. ಕನ್ನಡಿಗರ ಬಗ್ಗೆ, ಕನ್ನಡದ ಬಗ್ಗೆ ತುಳುವಿನವರಿಗಿರುವ ಅಭಿಮಾನ ನೀವು ಪ್ರಶ್ನೆ ಮಾಡೋಕ್ಕೆ ಆಗೋಲ್ಲ. ಅಷ್ಟು ಅಭಿಮಾನ ಇದೆ ನಮಗೆ ಕನ್ನಡದವರ ಬಗ್ಗೆ, ಕನ್ನಡಿಗರ ಬಗ್ಗೆ. ಯಾಕೆಂದರೆ ನಾವು ಕನ್ನಡಿಗರು. ನಾವು ತುಳುವಿನವರು ಬೆಂಗಳೂರಿಗೆ ಬಂದರೆ ಬೆಂಗಳೂರಿನಲ್ಲಿ ಓ ನೀನು ಹೊರಗಿನವನ ಅನ್ನುವ ಅಷ್ಟು ಮಟ್ಟಕ್ಕೆ ಬಂದಿದೆ ನಮ್ಮ ಕತೆ. ಬಟ್ಟು ಇದು ತುಳುನಾಡು ಏನು ಮಂಗಳೂರು ಉಡುಪಿ ಕರಾವಳಿ ಪ್ರದೇಶ ಇದೆಯಲ್ಲ, ಇದು ಕರ್ನಾಟಕದಲ್ಲಿ ಒಳಗೇನೇ ಇದೆ. ಕೇರಳ ಕಾಸರಗೋಡಿಂದ ಬಂದು ಈ ತುಳುವಿನವರಿಗೆ ತೊಂದರೆ ಕೊಡುವಾಗ ನೀವು ಬಂದು ಇಲ್ಲಿ ಹೋರಾಟ ಮಾಡೋಲ್ಲ, ನಾವೇ ಹೋರಾಟ ಮಾಡಬೇಕು. ದಯವಿಟ್ಟು ಇನ್ನಾದರೂ ತುಳುವಿನವರನ್ನು ಕೀಳಾಗಿ ನೋಡೋದು ಬಿಟ್ಬಿಡಿ. ನೋಡಿ, ಇದು ವಿದ್ಯೆ ಕಲಿಸುವ ನಾಡು, ಈ ಕರಾವಳಿ ಇದೆಯಲ್ಲ ವಿದ್ಯೆ ಕಲಿಸುವ ನಾಡು. ಕರ್ನಾಟಕದ ಮೂಲೆ ಮೂಲೆಗಳಿಂದ ಓದೋಕೆ ಕರಾವಳಿಗೆ ಬರ್ತಾರೆ. ಈ ಥರ ನೀವು ಭಾಷೆಗಳ ಮಧ್ಯೆ ದ್ವೇಷ ಹಚ್ಚುತ್ತಾ ಹೋದರೆ ನಾಳೆ ಏನಾಗ್ಬೋದು ಒಂದ್ಸಲ ಯೋಚಿಸಿ. ತಪ್ಪು, ಈ ಥರ ತಪ್ಪು ಮಾಡೋದು ಬೇಡ. ಎಲ್ಲರೂ ಚೆನ್ನಾಗಿರೋಣ, ಅಣ್ಣ ತಮ್ಮಂದಿರ ಥರ ಇರೋಣ, ತಾಯಿ ಮಗಳಿನ ಥರ ಇರೋಣ. ಈ ಥರ ಎಲ್ಲ ನೀವು ಭಾಷೆಗಳ ಬಗ್ಗೆ ಈ ರಾಜಕೀಯ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಈ ಥರ ಎಲ್ಲ ಮಾಡಬೇಡಿ. ದಯವಿಟ್ಟು ಕನ್ನಡಿಗರ ಬಗ್ಗೆ, ಕನ್ನಡಿಗ ಮತ್ತು ತುಳುವಿನ ಬಗ್ಗೆ, ಕನ್ನಡಿಗರ ಹಿಂದಿಯವರ ಬಗ್ಗೆ ಮಧ್ಯೆ ಇಟ್ಟು
ಹಣ ಮಾಡುವ ಆಸೆ ಇದ್ರೆ ಏನಾದರೂ ಬಿಸ್ನೆಸ್ ಮಾಡಿ ಹಣ ಮಾಡ್ರಿ, ಅಥವಾ ದುಡ್ದು ಹಣ ಮಾಡ್ರಿ. ಈ ಥರ ಯಾಕ್ರಿ ಇನ್ನೊಬ್ಬರ ಬಗ್ಗೆ ದ್ವೇಷ ಎಲ್ಲ ಇದು ಮಾಡಿ ಈ ಥರ ಮಾಡ್ತೀರಾ? ದಯವಿಟ್ಟು ಈ ಹಾಳು ಕೆಲಸ ಮಾಡಬೇಡಿ. ಈಗಲೇ ನಮ್ಮ ಎಚ್ಚರಿಕೆ ಏನಂದರೆ, ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗಲೇ ಜಾನ್, ನೀವು ಎಲ್ಲರ ಮುಂದೆ ಬಂದು ಕ್ಷಮೆ ಕೇಳಿ, ಒಂದು ವಿಡಿಯೋ ಮಾಡಿ ಕ್ಷಮೆ ಕೇಳಿ, ಇಲ್ಲ ಅಂದರೆ ಈ ಪರಿಸ್ಥಿತಿ ನೆಟ್ಟಗಿರೋಲ್ಲ. ಜೈ ಭುವನೇಶ್ವರಿ ಮಾತೆ, ಜೈ ಕರ್ನಾಟಕ ಮಾತೆ.